నటరాజ సురముని వందిత దేవా భక్త జనావన కావా సురముని వందిత దేవా భక్త జనావన కావా జగన్నాటకా దేవా జగన్నాటకా దేవా పాహి పాహి పరబ్రహ్మ స్వరూప నమో నమో నటరాజ నమో నటరాజ నమో నమో నటరాజ ఓ నమో నమో నటరాజ సురముని వందిత దేవా భక్త జనావన కావా సురముని వందిత దేవా భక్త జనావన కావా జగన్నాటకా దేవా జగన్నాటకా దేవా పాహి పాహి పరబ్రహ్మ స్వరూప నమో నమో నటరాజ నమో నటరాజ నమో నమో నటరాజ ఓ నమో నమో నటరాజ సురముని వందిత దేవా భక్త జనావన కావా సురముని వందిత దేవా భక్త జనావన కావా జగన్నాటకా దేవా జగన్నాటకా దేవా పాహి పాహి పరబ్రహ్మ స్వరూప నమో నమో నటరాజ నమో నటరాజ నమో నమో నటరాజ ఓ నమో నమో నటరాజ కమల విలాసగర సదా సుశీల విలోల పరిపాహి దేవా కమల విలాసగర కమల విలాసగర సదా సుశీల విలోల పరిపాహి దేవా కమల విలాసగర
ಕಮಲ ವಿಲಾಸಾಗರ ಸದಾ ಸುಶೀಲ ವಿಲೋಲ ಪರಿಪಾಹಿ ದೇವ ಕಮಲ ವಿಲಾಸಾಗರ. ಆಹಾ, ಈ ಸಕಲ ಕಲಾವಿದರಾದ ನಿಮ್ಮಗಳ ಸಭಾ ಮಧ್ಯದಲ್ಲಿಯೂ ಹಾಗೂ ತಂದೆ ತಾಯಿ ಗುರು ಹಿರಿಯರು ವಿದ್ವಾಂಸರು ವೇದಶಾಸ್ತ್ರ ಸಕಲ ವೇದಾಂತ ಸಂಭೂತ್ರಗಳಾದ ನಿಮ್ಮಗಳ ಮಧ್ಯದಲ್ಲಿ ನಾನು ಬೇಡಿಕೊಳ್ಳೋದೇನೆಂದರೆ, ಈ ನಮ್ಮ ಜಿಗುರು ಗ್ರಾಮದಲ್ಲಿ ಶ್ರೀ ಸಂಪೂರ್ಣ ರಾಮಾಯಣ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ನಮ್ಮ ಗುರುಗಳಾದ ಎನ್ ಮಲ್ಲೇಶ್ ಆರಾಧ್ಯರವರ ಮೊಮ್ಮಗರಾದ MC ಯೋಗಾನಂದೀಶ್ ಆರಾಧ್ಯರವರ ಸಂಗೀತ ನಿರ್ದೇಶನದಲ್ಲಿ ಶಿಕ್ಷಣ ಹೊಂದಿ ಅಭಿನಯಿಸುತ್ತಿದ್ದೇವೆ. ಈ ನಾಟಕದಲ್ಲಿ ಎಷ್ಟೋ ತಪ್ಪು ನಿಪುಗಳು ಬರಬಹುದು. ಅದನ್ನು ನೀವು ಹಂಸಕ್ಷೀರ ನ್ಯಾಯದಂತೆ, ಅಂದರೆ ಹಂಸ ಪಕ್ಷಿಗೆ ಹಾಲು ಮತ್ತು ನೀರನ್ನು ಬೆರೆಸಿಟ್ಟರೆ ಆ ಪಕ್ಷಿಯು ಹಾಲನ್ನು ತೆಗೆದುಕೊಂಡು ನೀರನ್ನು ಹೇಗೆ ಬೇರೆ ಮಾಡುತ್ತದೆಯೋ ಅದೇ ರೀತಿಯಾಗಿ ನೀವುಗಳು ನಮ್ಮಗಳ ತಪ್ಪುಗಳನ್ನು ಮನ್ನಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಬೇಕಾಗಿ ಬೇಡಿಕೊಳ್ಳುತ್ತೇನೆ. ಆದರೆ ನನ್ನ ನಟಿ ಮಾಡುವುದು ಬಹಳ ವೇಳೆ ಆಯಿತು. ಅವಳಿಲ್ಲದೆ ನಾನು ಯಾವ ಕಾರ್ಯವೂ ಮಾಡುವಂತಿಲ್ಲ. ಇರಲಿ, ನಾನೇ ಕರೆಯುವೆ. ಆರ್ಯೇ ಪ್ರಿಯೇ, ನಿನ್ನ ಅಲಂಕಾರ ಪೂರ್ತಿಯಾಗಿದ್ದಲ್ಲಿ ಬೇಗನೆ ಬಾ. ಬಾಬಾರೆ ಚೆಲುವೆ ನೀನು ಪ್ರೇಮಾನುರಾಗ ನೀನು, ಬಾಬಾರೆ ಚೆಲುವೆ ನೀನು. ಬಾಬಾರೆ ಚೆಲುವೆ ನೀನು ಪ್ರೇಮಾನುರಾಗ ನೀನು, ಬಾಬಾರೆ ಚೆಲುವೆ ನೀನು. ಹಳದಿ ಮಲ್ಲಿಗೆ ಜಾಜಿ ನಂದನ ವನದಲ್ಲಿ ಕುಸುಮ, ಹಳದಿ ಮಲ್ಲಿಗೆ ಜಾಜಿ ನಂದನ ವನದಲ್ಲಿ ಕುಸುಮ, ಗಮಗಮಿಸುವುದು ಅಲ್ಲಿ ನಮ್ಮಿಬ್ಬರ ಪ್ರೇಮವು ಇಲ್ಲಿ. ಪ್ರಿಯೇ, ಗಮಗಮಿಸುವುದು ಅಲ್ಲಿ ನಮ್ಮಿಬ್ಬರ ಪ್ರೇಮವು ಇಲ್ಲಿ. ಬಾಬಾರೆ ಚೆಲುವೆ ನೀನು ಪ್ರೇಮಾನುರಾಗ ನೀನು, ಬಾಬಾರೆ ಚೆಲುವೆ ನೀನು. ಮನ್ಮಥನಂತೆ ನಾನು ಕೋಗಿಲೆಯಂತೆ ನೀನು, ಪ್ರಿಯೇ ಮನ್ಮಥನಂತೆ ನಾನು ಕೋಗಿಲೆಯಂತೆ ನೀನು,
ಉಲ್ಲಾಸದಿಂದಲೇ ನಾವು ಉಯ್ಯಾಲೆ ಆಡುವ ಬಾಬಾರೆ. ಪ್ರಿಯೆ ಉಲ್ಲಾಸದಿಂದಲೇ ನಾವು ಉಯ್ಯಾಲೆ ಆಡುವ ಬಾಬಾರೆ. ಬಾಬಾರೆ ಚೆಲುವೆ ನೀನು ಪ್ರೇಮಾನುರಾಗ ನೀನು ಬಾಬಾರೆ ಚೆಲುವೆ ನೀನು. ರಾಗ ಭಾವದಲ್ಲಿ ಹಾಡಿ ರಸಿಕರ ಮನವನ್ನು ಸೆಳೆಯೇ. ರಾಗ ಭಾವದಲ್ಲಿ ಹಾಡಿ ರಸಿಕರ ಮನವನ್ನು ಸೆಳೆಯೇ. ಬಾಬಾರೆ ಚೆಲುವೆ ನೀನು ಪ್ರೇಮಾನುರಾಗ ನೀನು ಬಾಬಾರೆ ಚೆಲುವೆ ನೀನು. ಇದು ನಿಮಗೆ ಬಂಧಿಸುವೆನು. ಪ್ರಿಯೆ ನಿನಗೆ ಮಂಗಳವಾಗಲಿ. ಆರ್ಯರೇ, ನನ್ನನ್ನು ಇಷ್ಟೊಂದು ಕಾತರದಿಂದ ಕರೆಸಲು ಕಾರಣ? ಪ್ರಿಯೆ ನೀನು ಹೋಗಿ ಬಹಳ ವೇಳೆ ಆಯ್ತಲ್ಲ, ಇದುವರೆಗೂ ಏನು ಮಾಡುತ್ತಲಿದ್ದೆ? ಆರ್ಯರೇ, ನೀವು ಹೇಳಿದ ಹಾಗೆ ಸಂಪೂರ್ಣ ರಾಮಾಯಣದ ನಾಟಕದ ಪಾತ್ರಧಾರಿಗಳನ್ನು ಸಿದ್ಧಪಡಿಸುವಷ್ಟರಲ್ಲಿ ಸ್ವಲ್ಪ ತಡವಾಯಿತು. ಮತ್ತೇನಪ್ಪಣೆ? ಪ್ರಿಯೆ ಬಹಳ ಸಂತೋಷ. ಪ್ರಿಯೆ, ಆದರೆ ನೀನು ಈ ನಿನ್ನ ಮಧುರವಾದ ಕಂಠದಿಂದ ಈ ಸಭಿಕರು ಮೆಚ್ಚುವ ಹಾಗೆ ಯಾವುದಾದರೂ ಒಂದು ಋತುವನ್ನು ಕುರಿತು ಗಾನವನ್ನು ಹಾಡುವೆಯಾ? ಯಾವ ಋತುವನ್ನು ಕುರಿತು ಗಾನವಾಡಲಿ? ಆರ್ಯರೇ, ಯಾವ ಋತುವನ್ನು ಕುರಿತು ಗಾನವಾಡಲಿ? ಪ್ರಿಯೆ, ಋತುಗಳಲ್ಲಿ ಶ್ರೇಷ್ಠವಾದ ಋತು ಯಾವುದು? ಆಹಾ, ವಸಂತದ ಋತುವಲ್ಲವೇ? ವಸಂತದ ಋತುವೇ ಅಲ್ಲವೇ? ಸರಿ ಸರಿ, ಹಾಗಾದ್ರೆ ವಸಂತ ಋತುವಿನ ಕುರಿತು ಒಂದು ಗಾನ ಹಾಗೂ ನರ್ತನವನ್ನು ಹಾಡುವೆಯಾ? ರಾಗ
ನಿಮ್ಮ ಮಾತಿನಂತೆ ವಸಂತದ ಋತುವನ್ನು ಕುರಿತು ಬಹಳ ಸಂತೋಷ ಪ್ರಿಯೆ. ಈ ನಿನ್ನ ಗಾನ ಹಾಗೂ ನರ್ತದಿಂದ ಈ ಸಭಿಕರಲ್ಲೂ ಸಂತೋಷಗೊಂಡಿಹರು. ಆದ್ದರಿಂದ ನಾವಿಬ್ಬರು ಸೇರಿ ಒಂದು ಗಾನವನ್ನು ಆಡೋಣವೇ? ಹಾಗೆ ಆಗಲಿ. ಪ್ರಿಯೆ, ಹಾಗೆಯೇ? ಪ್ರಿಯ ಸಖಿಯೇ ಮನವಲಿದೆ, ಪ್ರಿಯ ಸಖಿಯೇ ಮನವಲಿದೆ, ಮಧುರಾನಂದ ಭಾವದಲ್ಲಿ ಘನ ಪ್ರೇಮಾನುರಾಗದಲ್ಲಿ. ಪ್ರಿಯ ಸಖಿಯೇ ಮನವಲಿದೆ, ಮಧುರಾನಂದ ಭಾವದಲ್ಲಿ ಘನ ಪ್ರೇಮಾನುರಾಗದಲ್ಲಿ. ಭಾಮಿನಿ ಮಧುರ ವಿಲಾಸ ಮೋಹಿನಿ, ನೀನೇ ಪ್ರೇಮದ ಆನಂದ ದಾಯಿನಿ. ಪ್ರಿಯೆ, ನೀನೇ ಪ್ರೇಮದ ಆನಂದ ದಾಯಿನಿ. ಈ ಸಮಯವು ಶುಭ ನೆನೆಸಿತು ನಮಗಿಂದು, ಈ ಸಮಯವು ಶುಭ ನೆನೆಸಿತು ನಮಗಿಂದು. ಇದುವೇ ನಮ್ಮಯ ಪ್ರೇಮಾನುರಾಗ. ಪ್ರಿಯ ಸಖಿಯೇ ಮನವಲಿದೆ, ಪ್ರಿಯ ಸಖಿಯೇ ಮನವಲಿದೆ, ಮಧುರಾನಂದ ಭಾವದಲ್ಲಿ ಘನ ಪ್ರೇಮಾನುರಾಗದಲ್ಲಿ. ಭಾರತ ಸಮರ ಬಾರೆನ್ನ ಮೋಹಿನಿ, ಭಾರತ ಸಮರ
ನಿಮ್ಮ ಮಾತಿನಂತೆಯೇ ಗಾನವನ್ನು ಹಾಡಿದ್ದಾಯ್ತು. ಮತ್ತೇನಪ್ಪಣೆ? ಪ್ರಿಯೆ, ಬಹಳ ಸಂತೋಷ ಪ್ರಿಯೆ. ಆದರೆ ಈ ಸಭಿಕರು ಇನ್ನೂ ನಾಟಕವು ಪ್ರಾರಂಭವಾಗಲಿಲ್ಲ ಎಂದು ಬೇಸರಗೊಳ್ಳುವರು. ಆದ್ದರಿಂದ ಕಡೆಯದಾಗಿ ನಾವಿಬ್ಬರು ಸೇರಿ ಒಂದು ಪ್ರೇಮ ಗೀತೆಯನ್ನು ಹಾಡಿ ಮುಂದಿನ ಪಾತ್ರಧಾರಿಗಳನ್ನು ಕಳಿಸೋಣವೇ? ಆಗಬಹುದು ಪ್ರಿಯ. ಪ್ರಿಯಾ, ಪ್ರಿಯೆ, ಈ ಪ್ರೇಮ ಸಮರದಲ್ಲಿ ಪೂರ್ಣ ಜಯವಾಯ್ತು ನಮಗಿಲ್ಲಿ. ಈ ಪ್ರೇಮ ಸಮರದಲ್ಲಿ ನಾವು ಹೋಗಿ ಮುಂದಿನ ಪದಗಳನ್ನು ಕಳಿಸೋಣವೇ? ಹಾಗೆ ಆಗಲಿ ಪ್ರಿಯೆ. ಪ್ರಿಯಾ, ಪ್ರೇಮದಿ ಬಾರೆ ಓ ಕೋಮಲ, ಪ್ರೇಮದಿ ಬಾರೆ ಓ ಕೋಮಲ, ನಿನ್ನ ಪ್ರತಿರೂಪ ಪ್ರತಿ ನಿಮಿಷ ನಾ ಕಂಡೆ ರಮಣಿ, ನಾ ಕಂಡೆ ರಮಣಿ. ಪ್ರೇಮದಿ ಬಾರೆ ಓ ಕೋಮಲ, ಪ್ರಿಯೆ.
ಸಿರಿಯ ರಸನ ಕಾರಣದೆ ದೇವಾ ಅರುಷವಂತೆ ಸಿರಿಯ ರಸನ ಕಾರಣದೆ ದೇವಾ ಮಂತ್ರಿವರ್ಯ ಭಕ್ತಿಯೋತಾರೆ ಬಹುಶಕ್ತಿಯೋತಾರೆ ನಿಮ್ಮ ಭಕ್ತಿಯೋತಾರೆ ಬಹುಶಕ್ತಿಯೋತಾರೆ ನಿಮ್ಮ ಅರುಷವಂತೆ ಸಿರಿಯ ರಸನ ಕಾರಣದೆ ದೇವಾ ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೆ ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೆ ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೆ ಪ್ರಜೆಗಳೆಲ್ಲರ ಸೋಕಾದೆ ಬಾಳ್ವರೆ ಅರುಷವಂತೆ ಸಿರಿಯ ರಸನ ಕಾರಣದೆ ದೇವಾ ಸುಮಂತ್ರಾದಿಗಳೇ ಮಹಾಪ್ರಭು ಸಾಮಂತ ರಾಜ್ಯರು ಸದಾ ಕಾಲದಲ್ಲಿ ನಮ್ಮ ಆಜ್ಞಾಬದ್ಧರಾಗಿ ನಮ್ಮ ಶ್ರೇಯಸ್ಸನ್ನೇ ಕೋರುತ್ತಿರುವರೇ. ಅದು ಅಲ್ಲದೆ ಈ ಅಪಾರ ಕೀರ್ತಿ ನಾವು ಗಳಿಸಿರುವುದಕ್ಕೆ ನಿಮ್ಮೆಲ್ಲರ ಕರುಣ ಕಟಾಕ್ಷ ಅಲ್ಲದೆ ಮತ್ತೆ ಬೇರೆ ಅಲ್ಲ. ಈ ಕೀರ್ತಿಗೆ ನೀವು ಸಮಭಾಗಿಗಳಾಗಿರಿ. ಮಹಾಪ್ರಭು ಜ್ಞಾಪಿಸುವೆನು. ಲಾಲಿ ಸೈಯಬೋ ಗೋಪಾಲ ತಿಲಕ ಲಾಲಿ ಸೈಯಬೋ. ಮಹಾಪ್ರಭು ಮಂತ್ರಿವರ್ಯ ಲಾಲಿ ಸೈಯಬೋ ಗೋಪಾಲ ತಿಲಕ ಲಾಲಿ ಸೈಯಬೋ. ಬ್ರಹ್ಮನಾದಿ ಛೇದೋ ವರ್ಣಾಶ್ರಮಗಳು. ಮಹಾಪ್ರಭು ಮಂತ್ರಿವರ್ಯ ಬ್ರಹ್ಮನಾದಿ ಛೇದೋ ವರ್ಣಾಶ್ರಮಗಳು ತಮ್ಮ ಧರ್ಮವ ಬಿಡದನೆ ಮದಿಂದ ನಲಿ ಸೈಯಬೋ ಗೋಪಾಲ ತಿಲಕ ನಲಿ ಸೈಯಬೋ. ಮಹಾಪ್ರಭು ಮಂತ್ರಿವರ್ಯ ಕಾಲ ಕಾಲಕಿ ಮಳೆ ಬೆಳೆಗಳು. ಕಾಲ ಕಾಲಕಿ ಮಳೆ ಬೆಳೆಗಳು ಧರ್ಮ ಪಾಲನ ಶೀಘ್ರದಿಂದ ನೀ ಧರ್ಮ ಪಾಲನ ಶೀಘ್ರದಿಂದ ನೀ ಪಾಲಿಸುವದಾರಿ ಕರ್ಮ ಸಾಧನಾದಿ ಪಾಲಿಸುವದಾರಿಂ ಕರ್ಮ ಸಾಧನಾದಿ ಪ್ರಜೆಗಳೆಲ್ಲರೂ ಸುಖದಿ ಬಾಳುವುದು ನಲಿ ಸೈಯಬೋ ಭೂಪಾಲ ತಿಲಕ ನಲಿ ಸೈಯಬೋ. ಮಹಾಪ್ರಭು ದಶರಥ ರಾಜನೆಂಬ ನಾಮದಿಂದಲೇ ನಿಮ್ಮ ಧರ್ಮ ಪಾಲನೆಯು ಇಂಥದ್ದೆಂದು ವ್ಯಕ್ತವಾಗುವುದು. ಹೀಗಿರುವಲ್ಲಿ ನಿಮ್ಮ ಕೀರ್ತಿಗೆ ಕಿಂಕರನಾದ ನಾವು ಸಹಭಾಗಿಗಳಾಗಿ ಹೊರತು ಮತ್ತೆ ಬೇರುಂಟೇ ಮಹಾಪ್ರಭು. ಮಂತ್ರಿವರ್ಯ ಬಹಳ ಸಂತೋಷ. ಮಂತ್ರಿಯೇ ಕೇಳೋ ಇಂತೋ ನಾಮ್ರಜವ ಮಂತ್ರಿಯೇ ಕೇಳೋ ಮಂತ್ರಿಯೇ ಕೇಳೋ ಇಂತೋ ನಾಮ
ಸಂತೋಷದಿ ಬಿಟ್ಟು ವಿಶ್ರಾಂತಿ ಬಂದೋರೆ ಸಂತೋಷದಿ ಬಿಟ್ಟು ವಿಶ್ರಾಂತಿ ಬಂದೋರೆ ಮಂತ್ರಿಯೇ ಕೇಳೋ ಇಂತೋ ನಾಮ ರಾಜವ ಮಂತ್ರಿಯೇ ಕೇಳೋ ರಾಮಚಂದ್ರನಿಗೆ ಕೋಶಲ ರಾಜವ ರಾಮಚಂದ್ರನಿಗೆ ಕೋಶಲ ರಾಜವ ಲಸಿನಿಂಪಟವ ಆಸೆಯಂ ಕಟ್ಟೋವೆ ಲಸಿನಿಂಪಟವ ಆಸೆಯಂ ಕಟ್ಟೋವೆ ಮಂತ್ರಿಯೇ ಕೇಳೋ ಇಂತೋ ನಾಮ ರಾಜವ ಮಂತ್ರಿಯೇ ಕೇಳೋ ಶ್ಯಾಮರೂಪನಾದ ರಾಮಚಂದ್ರನಾದ ಶ್ಯಾಮರೂಪನಾದ ರಾಮಚಂದ್ರನಾದ ರಾಜವನ್ನಾಳಲು ಸಾಮರ್ಥ್ಯವಂತನು ರಾಜವನ್ನಾಳಲು ಸಾಮರ್ಥ್ಯವಂತನು ಮಂತ್ರಿಯೇ ಕೇಳೋ ಇಂತೋ ನಾಮ ರಾಜವ ಮಂತ್ರಿಯೇ ಕೇಳೋ ಮಂತ್ರಿವರ್ಯ ಮಹಾಪ್ರಭು, ಅದಾಗಿರಲಿ, ನಾನು ಈ ರಾಜ್ಯಭಾರ ವಹಿಸಿ 60,000 ವರ್ಷಗಳಾದವು. ಇದುವರೆಗೂ ರಾಜ್ಯವನ್ನು ಆಳಿದೆನು. ಇನ್ನು ನಾನು ಶಕ್ತನಾಗಿರೋದ್ರಿಂದ ನನ್ನ ಜ್ಯೇಷ್ಠ ಪುತ್ರರಾದ ಶ್ರೀರಾಮಚಂದ್ರನಿಗೆ ರಾಜ್ಯಭಾರ ವಹಿಸಿ ಇನ್ನು ಉಳಿದಿರುವ ದಿನಗಳನ್ನು ನಮ್ಮ ಹಿರಿಯರು ಆಚರಿಸಿದಂತೆ ವಾನಪ್ರಸ್ಥಾಶ್ರಮವನ್ನು ಅನುಸರಿಸಿ ಕಾಲ ಕಳೆಯಬೇಕು. ಇದಕ್ಕೆ ನಿಮ್ಮ ಅಭಿಪ್ರಾಯಗಳು ತಿಳಿಸಿ. ಮಹಾಪ್ರಭು, ಶ್ರೀರಾಮಚಂದ್ರನಿಗೆ ರಾಜ್ಯಾಧಿಕಾರವಿತ್ತರೆ ಕಲ್ಪವೃಕ್ಷವೆಂಬ ಕನ್ಯೆಗೆ ನವಯವನು ಪ್ರಾಪ್ತಿ ಉಂಟಾಗುವುದು ಮಹಾಪ್ರಭು. ಮಂತ್ರಿವರ್ಯ, ಬಹಳ ಸಂತೋಷ. ಆಗಿದ್ದ ಪಕ್ಷದಲ್ಲಿ ನಮ್ಮ ಗುರುಗಳಾದ ವಶಿಷ್ಠ ಮಹಾಮುನಿಗಳನ್ನು ಬರಮಾಡು. ಮಹಾಪ್ರಭು, ಅಪ್ಪಣೆತೆ ಶಿರಸಾವಹಿಸುವೆನು. ಜಯ ಜಯ ಕಿಲ ಲೋಕ ಸಂವಾರಣ ಗಲಿವಾರಣ ಜಯ ಜಯ ಕಿಲ ಲೋಕ ಸಂವಾರಣ ಗಲಿವಾರಣ ಜಯ ಜಯಾನುತ ಶರಣ ಸೀತಾ ಜಯ ಜಯಾನುತ ಶರಣ ಸೀತಾ ದೀನ ಜನ ಸಂಭಾರಣ ಜಯ ಜಯ ಕಿಲ ಲೋಕ ಸಜ್ಜನ್ ಕಾರಣ ಗಣಿವಾರಣ ವೇದ ಪಠಣ ವಿನೋದ ಮೌನಿ ಸಾಧು ತಾಮರ ವಂದಿತ ವೇದ ಪಠಣ ವಿನೋದ ಮೌಲಿತ ಸಾಧು ತಾಮರ ವಂದಿತ ನಾಗಬಿಂದುಗಳಾದಿ ಮೂಲ ನಾಗಬಿಂದುಗಳಾದಿ ಮೂಲ ಸುರಾಜ ರಾಜ ಸೇವಿತ ಜಯ ಜಯ ಕಿಲ ಲೋಕ ಸಜ್ಜನ ಕಾರಣ ಗಣಿವಾರಣ ಕಾರಣ ಗಣಿವಾರಣ ಕಾರಣ ಗಣಿ ಕಾರಣ. ಪೂಜ್ಯರಿಗೆ ವಂದಿಸುವೆನು. ದೀರ್ಘಾಯುಷ್ಮಾನ್ ಭವ. ಗುರುಗಳೇ, ಈ ಪೀಠವನ್ನು ಅಲಂಕರಿಸು. ರಾಜೇಂದ್ರ, ನನ್ನನ್ನು ಕರೆಸಿದ ಕಾರಣವೇನು? ಭಿನ್ನಯಿಸನು ಗುರುಗಳೇ. ಭಿನ್ನಪವಂ ಗೈವ ಮುನಿಪ ಭಿನ್ನಪವಂ ಗೈವ ಮುನಿಪ ನಿಮ್ಮಯ ಕಿಂಕರನ ಸಲಹು ಪರಮ ಗುರುವೇ ನಿಮ್ಮಯ ದರ್ಶನ ನಗಾಗಲ್
ನಿಮ್ಮಯ ದರ್ಶನನಗಾಗಲ್ ನಿಮ್ಮಯ ದರ್ಶನನಗಾಗಲ್ ಎಲ್ಲಯ ಜನ್ಮವೋ ಸಾರ್ಥಕವಾಯ್ತು ಪರಮ ಗುರುವೇ ಗುರುಗಳೇ, ಈ ರಾಜ್ಯಭಾರದ ವಿಷಯದಲ್ಲಿ ನನಗಾದರೂ ಬಹಳ ಬೇಸರ. ಆದ್ದರಿಂದ ನನ್ನ ಜ್ಯೇಷ್ಠ ಪುತ್ರರಾದ ಶ್ರೀರಾಮಚಂದ್ರನಿಗೆ ರಾಜ್ಯಭಾರ ವಹಿಸಿ ನಾನು ವಿಶ್ರಾಂತಿ ಸುಖವನ್ನು ಪಡೆಯಬೇಕೆಂದು ಇದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ ಗುರುದೇವ. ರಾಜೇಂದ್ರ, ಶ್ರೀರಾಮಚಂದ್ರನಿಗೆ ರಾಜ್ಯಾಧಿಕಾರವಿತ್ತರೆ ಶುಕ್ಲ ಪಕ್ಷದಲ್ಲಿ ಚಂದ್ರನು ಉದಯಿಸಿದಂತೆ ಪ್ರಪಂಚಕ್ಕೆ ಆನಂದ ಉಂಟಾಗುವುದು. ಗುರುಗಳೇ, ಹಾಗಾದರೆ ಶ್ರೀರಾಮಚಂದ್ರ ಪಟ್ಟಾಭಿಷೇಕಕ್ಕೆ ಒಂದು ಮುಹೂರ್ತವನ್ನು ನಿಶ್ಚಯಿಸಿರಿ. ರಾಜೇಂದ್ರ, ನಾಳೆ ವೈಶಾಖ ಶುದ್ಧ ನಮಿ ಶುಕ್ರವಾರ ಶ್ರೀರಾಮಚಂದ್ರನ ಜನ್ಮ ಮುಹೂರ್ತದಲ್ಲಿ ಪಟ್ಟಾಭಿಷೇಕವನ್ನು ನಿಶ್ಚಯಿಸಬಹುದು. ಗುರುಗಳೇ, ಬಹಳ ಸಂತೋಷ. ಮಂತ್ರಿವಾರ್ಯ, ಶ್ರೀರಾಮಚಂದ್ರನ ಬರಮಾಡು. ಮಹಾಪ್ರಭು, ಅಪ್ಪಣೆಯಂತೆ ಆಗಲಿ. ತಂದೆಯೇ ತಮ ಪಾದಕೀಗ ವಂದಿಪೆ ಜನಕ. ತಂದೆಯೇ, ತಂದೆಯೇ ತಮ ಪಾದಕೀಗ ವಂದಿಪೆ ಜನಕ. ತಂದೆಯೇ, ಹಿಂದೂ ಎನ್ನನು ಕರೆಸಿದ ಪರಿ, ಹಿಂದೂ ಎನ್ನನು ಕರೆಸಿದ ಪರಿ, ಹಿಂದೂ ಎನ್ನನು ಕರೆಸಿದ ಪರಿ, ಹಿಂದೂ ಎನ್ನನು ಕರೆಸಿದ ಪರಿ. ರಸ ತೀರನೆ ತೋರನೆ ತಂದೆಯೇ ತಮ ಪಾದಕೀಗ ವಂದಿಪೆ ಜನಕ. ತಂದೆಯೇ, ಕರೆಸಿದ ಪರಿ ಬರದಳರು, ಕರೆಸಿದ ಪರಿ ಬರದಳರು, ಕರೆಸಿದ ಪರಿ ಬರದಳರು. ಸರಸ ಸಮರ ತೀರನೆ ಚೂರನೆ ತಂದೆಯೇ ತಮ ಪಾದಕೀಗ ವಂದಿಪೆ ಜನಕ. ತಂದೆ ರಾಮಚಂದ್ರ, ಕರೆಸಿದ ಪರಿ ಬರದಳರು, ಕರೆಸಿದ ಪರಿ ಬರದಳರು. ಸರಸ ಸಮರ ತೀರನೆ ಚೂರನೆ ತಂದೆಯೇ ತಮ ಪಾದಕೀಗ ವಂದಿಪೆ ಜನಕ. ತಂದೆಯೇ, ನಮಸ್ಕರಿಸುವೆನು. ರಾಮಚಂದ್ರ, ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಅಲಂಕರಿಸು. ತಂದೆಯೇ, ನನ್ನನ್ನು ಕರೆಸಿದ ಕಾರಣವೇನು? ರಾಮಚಂದ್ರ, ನಾನು ನಿನಗೆ ಈ ರಾಜ್ಯಭಾರ ವಹಿಸಿ ವಿಶ್ರಾಂತಿ ಸುಖವನ್ನು ಪಡೆಯಬೇಕಿದೆ. ಇದಕ್ಕೆ ಗುರುಗಳ ಶುಭ ಮುಹೂರ್ತವನ್ನು ನಿಶ್ಚಯಿಸಲು ನೀನು ಗುರುಗಳ ಆಜ್ಞೆಯನ್ನು ನೆರವೇರಿಸು ಕುಮಾರ. ಗುರುಗಳೇ, ತಮ್ಮ ಆಜ್ಞೆಯನ್ನು ಶಿರಸ ವಹಿಸುವೆ.
ಗುರುಗಳೇ ತಮಗೆ ನಮಸ್ಕರಿಸುವೆನು. ವಿಜೀವ ರಾಮಚಂದ್ರ ಯಶವಂತನಾಗ. ಈ ದಿನದಿಂದ ಪಟ್ಟಾಭಿಷೇಕ ಮುಗಿಯವರೆಗೂ ದೀಕ್ಷಾಬದ್ಧನಾಗಿ ಇರಬೇಕು. ಗುರುಗಳೇ ತಮ್ಮ ಆಜ್ಞೆಯನ್ನು ಶಿರಸಾ ವಹಿಸುವೆನು. ಪರಿತೋಷವಾಯ್ತು ನಿಮ್ಮ ವರವಚನಾದಿ ಗಾನ, ಪರಿತೋಷವಾಯ್ತು ನಿಮ್ಮ ವರವಚನಾದಿ ಗಾನ, ಸುರವಿನೋತಾರೆ ನಿಮ್ಮ ಪರಮಾಜ್ಞೆಯನ್ನು, ಸುರವಿನೋತಾರೆ ನಿಮ್ಮ ಪರಮಾಜ್ಞೆಯನ್ನು, ಇರದೊಳು ದಾರಿಪೆ ಪಿತ ಸುಪ್ರೀತ, ಇರದೊಳು ದಾರಿಪೆ ಪಿತ. ನಿಮ್ಮಯ ವಚನವ ಪಾಲಿಸುವೆ ನಾನು, ನಿಮ್ಮಯ ವಚನವ ಪಾಲಿಸುವೆ ನಾನು, ಪರಮಾದರದಿಂದ ಸಂತಸನಾದೆ, ಪರಮಾದರದಿಂದ ಸಂತಸನಾದೆ, ಇರದೊಳು ದಾರಿಪೆ ಪಿತ ಸುಪ್ರೀತ, ಇರದೊಳು ದಾರಿಪೆ ಪಿತ. ನಿಮ್ಮಯ ವಚನವ ಪಾಲಿಸುವೆ ನಾನು, ನಿಮ್ಮಯ ವಚನವ ಪಾಲಿಸುವೆ ನಾನು, ಪರಮಾದರದಿಂದ ಸಂತಸನಾದೆ, ಪರಮಾದರದಿಂದ ಸಂತಸನಾದೆ, ಇರದೊಳು ದಾರಿಪೆ ಪಿತ ಸುಪ್ರೀತ, ಇರದೊಳು ದಾರಿಪೆ ಪಿತ. ಚಾರ್ಯರೇ, ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಮಹೋತ್ಸವ ಆಗುವುದೆಂದು ಡಂಗೂರದ ಮೂಲಕ ಪಟ್ಟಣವೆಲ್ಲ ಪ್ರಚಾರಪಡಿಸು. ಅಪ್ಪಣ ಪ್ರಭು ಈ ಊರು ತೋಟ ತಿಮ್ರಾಯ್ನಲ್ವೇ. ನಾನು ಬಂದಿದ್ದ ವಿಷಯ ಏನಂದ್ರೆ, ನಮ್ಮ ದೊಡ್ಡ ಬುದ್ಧಿಯರು ಹಂಗಾನ ಯೋಚನೆ ಮಾಡಿ ನಮ್ಮ ಚಿಕ್ಕ ಬುದ್ಧಿಯರ್ಗೆ ಪಟ್ಟಣನ ಕಟ್ಟಕ್ಕೆ ಪ್ರಯತ್ನ ಮಾಡೋರು ಬುದ್ಧಿ. ಅದಕ್ಕೆ ನೀವುಗಳೆಲ್ಲನು ಇತ್ಲ ಬಾಗ್ಲು, ಕೋಟೆ ಬಾಗ್ಲು, ಕೋಣೆ ಬಾಗ್ಲು ಸಾನ್ಸಿ ಅಂಗೋಲನ್ ಹಾಕಿ ಬೀದಿಗಳೆಲ್ಲ ಚಪ್ರಗಳೆಲ್ಲ ಹಾಕಿ ತಪ್ಪದೆ ಎಲ್ಲರೂ ಬರ್ಬೇಕಂತೆ ಬುದ್ಧಿ, ಮರ್ದಂಡಂತೆ ಬುದ್ಧಿ. ಪಟ್ಟಣವ ಸಾರತೆ ನಾನಿಗ ಸೇರತೆ ಅವರಲ್ಲಿ ಭಾರಿ ನಾಮವ ಪಡೆಯುವೆನು, ಭಾರಿ ನಾಮವ ಪಡೆಯುವೆನು. ನಾನು ಬರ್ತೀನಿ ಬುದ್ಧ, ತಪ್ಪರೆ ಎಲ್ಲರೂ ಬರ್ಬೇಕು.
ಶ್ರೀರಾಮಚಂದ್ರನಿಗಾಗುವ ಪಟ್ಟಾಭಿಷೇಕ ಮಹೋತ್ಸವದ ಆನಂದವನ್ನು ನನ್ನ ಪ್ರಿಯಪತ್ನಿಯಾದ ಕೈಕಾದೇವಿಗೆ ತಿಳಿಸಲು ಈಗಲೇ ಹೊರಡುವೆನು. ಇದೇನಿದು? ಈ ಪಟ್ಟಣವನ್ನು ಇಷ್ಟೊಂದು ಅಲಂಕಾರ ಮಾಡಿರುವರಲ್ಲ, ಕಾರಣವೇನಿರಬಹುದು? ಓಹೋ, ಸೀತಾದೇವಿಯ ಸೇವಕಳಾದ ಕಲಂಸಕಿಯು ಹಿತ್ತಲೇ ಬರುತ್ತಿರುವಳು. ಇವಳಿಂದ ಈ ವಿಚಾರವನ್ನು ತಿಳಿದುಕೊಳ್ಳುವನು. ಈಗ ನಾನು ಸ್ವಲ್ಪ ಮರೆಯಾಗುವೆನು. ಪಟ್ಟಾಭಿಷೇಕ ಇರುವುದರಿಂದ ಈ
ವಸ್ತ್ರಾಭರಣಗಳನ್ನು ತೆಗೆದುಕೊಂಡು ಹೋಗಿ ನಮ್ಮ ಸೀತಾದೇವಿಗೆ ಅಲಂಕಾರ ಮಾಡುವೆ. ಸ್ವಲ್ಪ ನಿಲ್ಲಮ್ಮ, ನಿಲ್ಲು. ಇಷ್ಟೊಂದು ಬೇಗ ಬೇಗನೆ ಹೋಗುತ್ತಿರುವೆಯಲ್ಲ, ಈ ಸಾಮಗ್ರಿಗಳನ್ನು ಎಲ್ಲಿಗಮ್ಮ ತೆಗೆದುಕೊಂಡು ಹೋಗುತ್ತಿರುವೆ? ಅಮ್ಮ ಮಂದಿರೆ, ಇದೇನು ಹೇಗೆ ಕೇಳುವೆ? ಈ ದಿನ ನಮ್ಮ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಎಂಬುದು ನಿಮಗೆ ತಿಳಿಯದೇನಮ್ಮ? ಓಹೋ, ಈ ದಿನ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವೇ? ಸರಿ ಸರಿ. ಹೌದಮ್ಮ, ಹೌದು, ನಿಶ್ಚಯವಾಗಲು. ಆದುದರಿಂದಲೇ ಈ ವಸ್ತ್ರಾಭರಣಗಳನ್ನು ತೆಗೆದುಕೊಂಡು ಹೋಗಿ ನಮ್ಮ ಸೀತಾದೇವಿಗೆ ಅಲಂಕಾರ ಮಾಡುವೆ. ಕಲಂಸಕ್ಕೆ ನೀನು ಇನ್ನು ಹೊರಡಮ್ಮ, ಹೊರಡು. ರಾಮಗೆ ಪಟ್ಟವ ಕಟ್ಟಲು ದಶರಥ, ರಾಮಗೆ ಪಟ್ಟವ ಕಟ್ಟಲು ದಶರಥ, ರಾಮಗೆ ಪಟ್ಟವ ಕಟ್ಟಲು ದಶರಥ, ಸೀತಾದೇವಿಗೆ ಅಲಂಕರಿಸಲು ಬೇಗ, ಸೀತಾದೇವಿಗೆ ಅಲಂಕರಿಸಲು ಬೇಗ, ಕೊಡವಿಗೊಡೆಯ ಶ್ರೀ ರಾಮಚಂದ್ರನ ಮಡದಿಗೆ ಭರಣವ ನೀಡುವೆ, ಕೊಡವಿಗೊಡೆಯ ಶ್ರೀ. ರಾಮಚಂದ್ರನಿಗೆ ಪಟ್ಟಾಭಿಷೇಕವಂತೆ, ಪಟ್ಟಾಭಿಷೇಕ. ಆ ಪಟ್ಟಾಭಿಷೇಕವು ಹೇಗಾಗುವುದೋ ನಾನು ನೋಡಿಕೊಳ್ಳುವೆನು.